ಓಂ ಶಾಂತಿ. ಒಂದು ಕ್ಷಣ ಹೊರ ಜಗತ್ತನ್ನು ಮರೆತು ಅಂತರಂಗದ ಬಾಗಿಲು ತೆಗೆಯಿರಿ. ಏಕಾಂತದಲ್ಲಿ ನೆಟ್ಟಗೆ ಕುಳಿತುಕೊಳ್ಳಿ. ಹಣೆಯ ನಡುವೆ ಹೊಳೆಯುತ್ತಿರುವ ಆತ್ಮಜ್ಯೋತಿಯನ್ನು ನೋಡಿ. ಕಣ್ಣಿನಿಂದ ನೋಡುತ್ತಿರುವುದು ಆತ್ಮ, ಬಾಯಿಂದ ಮಾತನಾಡುತ್ತಿರುವುದು ಆತ್ಮ, ಆತ್ಮವೇ ಕಿವಿಯಿಂದ ಕೇಳುವ ಶಕ್ತಿ. ಆತ್ಮಜ್ಯೋತಿ ವಿನಾಶ ಆಗುವುದಿಲ್ಲ, ದೇಹ ಪಂಚತತ್ವದಲ್ಲಿ ವಿಲೀನಾಗುತ್ತದೆ. ಆತ್ಮ ಅವಿನಾಶಿಯಾದ ಶಕ್ತಿ. ದೇಹ ಒಂದು ರಥ, ಆತ್ಮ ಸಾರಥಿ. ಆತ್ಮ ದೇಹ ಬಿಟ್ಟು ಹೊರಬಂದರೆ ಮರಣ ಹೊಂದಿದರು ಅನ್ನುತ್ತೇವೆ. ಆತ್ಮ ಹೊಸ ದೇಹವನ್ನು ಪಡೆದುಕೊಂಡಾಗ ಜನನ ಎನ್ನುತ್ತೇವೆ. ಈ ಶರೀರ ಬಾಲ್ಯಾವಸ್ಥೆ, ಯುವಾವಸ್ಥೆ, ವೃದ್ಧಾವಸ್ಥೆಯಲ್ಲಿ ಬರುತ್ತದೆ. ಆಮೇಲೆ ಆತ್ಮಜ್ಯೋತಿ ವೃದ್ಧ ಶರೀರವನ್ನು ಬಿಟ್ಟು ಮತ್ತೆ ತಾಯಿಯ ಗರ್ಭವನ್ನು ಪ್ರವೇಶಿಸುತ್ತದೆ. ಈ ರೀತಿ ಜನನ ಮರಣ ಚಕ್ರದಲ್ಲಿ ಬರುವುದು ಆತ್ಮಜ್ಯೋತಿ. ಆತ್ಮಜ್ಯೋತಿಗೆ ಲಿಂಗಭೇದವಿಲ್ಲ, ವಯೋಭೇದವಿಲ್ಲ, ಜಾತಿ ಭೇದ ಇಲ್ಲ. ಆತ್ಮದಲ್ಲಿ ಶಾಂತಿ, ಪ್ರೀತಿ, ಖುಷಿ, ಶಕ್ತಿ, ಪವಿತ್ರತೆ ಇದ್ದಾಗ ಮುಖ ನೋಡಿ. ಆತ್ಮದಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ದುಃಖ, ಅಶಾಂತಿ ಇದ್ದಾಗ ಮುಖ ನೋಡಿ. ಈ ಆಸುರಿಯ ಗುಣಗಳನ್ನು ಹೋಗಲಾಡಿಸಲು ಶಿವನ ಶಕ್ತಿ ಪಡೆಯೋಣ. ಶಿವ ಎಂದರೆ ಪರಮ ಆತ್ಮ, ಪರಮ ಜ್ಯೋತಿ ಸ್ವರೂಪ, ಶರೀರ ಇಲ್ಲದ ಅಶರೀರಿ, ಏನನ್ನು ಭೋಗಿಸದೆ ಇರುವ ಅಭೋಕ್ತ, ಯಾರ ಕಣ್ಣಿಗೂ ಕಾಣಲಾಗದ ಅವ್ಯಕ್ತ, ಪರಮಾತ್ಮ ಚೈತನ್ಯ, ಸರ್ವಶಕ್ತಿವಂತ, ಸರ್ವ ಗುಣಗಳ ಸಾಗರ. ನಮ್ಮ ದೇಶದಲ್ಲಿ ಪರಂಜ್ಯೋತಿ ಸ್ವರೂಪ ಪರಮಾತ್ಮನನ್ನು ಶಿವಲಿಂಗ, ಈಶ್ವರಲಿಂಗ, ಜ್ಯೋತಿರ್ಲಿಂಗ ರೂಪದಲ್ಲಿ ಪೂಜಿಸುತ್ತೇವೆ. ರಾಮೇಶ್ವರದಲ್ಲಿ ರಾಮನು ಜ್ಯೋತಿರ್ಲಿಂಗವನ್ನು ಪೂಜಿಸಿದ್ದಾನೆ. ಗೋಪೇಶ್ವರದಲ್ಲಿ ಕೃಷ್ಣನು ಜ್ಯೋತಿರ್ಲಿಂಗವನ್ನು ಪೂಜಿಸಿದ್ದಾನೆ. ನಾಗೇಶ್ವರ, ಮುರುಡೇಶ್ವರ, ದೊಡ್ಡ ದೊಡ್ಡ ಶಂಕರನ ಮೂರ್ತಿಯನ್ನು ತಾವು ಕಂಡಿರಬೇಕು. ಆದರೆ ಗರ್ಭಗುಡಿಯ ಒಳಗಡೆ ಪೂಜೆ ಮಾಡುವುದು ಶಿವಲಿಂಗವನ್ನೇ. ಶಂಕರನನ್ನು ತಪಸ್ವಿ ರೂಪದಲ್ಲಿ ತೋರಿಸುತ್ತೇವೆ ಎಂದರೆ ಅವನು ಅವ್ಯಕ್ತನಾದ ಆ ಶಿವನನ್ನೇ ಕುರಿತು ಧ್ಯಾನಿಸಿರಬೇಕಲ್ಲವೇ. ಅಂಥ ಪರಂಜ್ಯೋತಿ ಸ್ವರೂಪ ಪರಮಾತ್ಮನನ್ನು ಗುರುನಾನಕರವರು ಏಕ್ ಓಂಕಾರ್ ನಿರಾಕಾರ್ ಎಂದು ಕರೆದರು. ಕ್ರೈಸ್ತ ಧರ್ಮದಲ್ಲಿ ಯೇಸು ಕ್ರಿಸ್ತನು ಪರಮಾತ್ಮ, ಗಾಡ್ ಈಸ್ ಲೈಟ್, ಐ ಆಮ್ ಎ ಸನ್ ಆಫ್ ಗಾಡ್ ಎಂದರು. ಮಹಮ್ಮದಿಯರು ಆ ಪರಂಜ್ಯೋತಿ ಸ್ವರೂಪ ಪರಮಾತ್ಮನನ್ನು ಅಲ್ಲಾ ಏಕ್ ನೂರ್ ಹೇ, ಅಲ್ಲಾ ಇಲಾಹ ಇಲ್ಲಲ್ಲಾಹೋ, ಅಲ್ಲಾಹೋ ಅಕ್ಬರ್, ಅಲ್ಲ ಒಬ್ಬ ಬೆಳಕಾಗಿದ್ದಾನೆ. ಜೈನ ಧರ್ಮದಲ್ಲಿ ಪರಮಾತ್ಮನನ್ನು ಅರಿಹಂತ್ ಎಂದು ಕರೆದರು. ಬಸವಣ್ಣನವರು ಆ ಪರಂಜ್ಯೋತಿ ಸ್ವರೂಪ ಪರಮಾತ್ಮನಿಗೆ ದೇವನೊಬ್ಬ ನಾಮ ಹಲವು. ವಿಚಾರ ಮಾಡಿ, ಪರಂಜ್ಯೋತಿ ಸ್ವರೂಪ ಪರಮಾತ್ಮನನ್ನು ಅಲ್ಲಾ, ಖುದ, ಗಾಡ್, ಓಂಕಾರ್, ಪರಬ್ರಹ್ಮ, ಅರಿಹಂತ್, ಈಶ್ವರಲಿಂಗ, ಜ್ಯೋತಿರ್ಲಿಂಗ ಎಲ್ಲ ಎನ್ನುವುದು ಒಬ್ಬನಿಗೆ, ಏಕೀಶ್ವರನಿಗೆ. ಅಕ್ಕಿಗೆ ಕನ್ನಡದಲ್ಲಿ ಅಕ್ಕಿ ಅಂತೀವಿ, ಇಂಗ್ಲೀಷ್ನಲ್ಲಿ ರೈಸ್ ಅಂತೀವಿ, ಹಿಂದಿಯಲ್ಲಿ ಚಾವಲ್ ಅಂತೀವಿ, ತಮಿಳು ತೆಲುಗಿನಲ್ಲಿ ಬಿಎಂ ಅರಸಿ ಅಂತೀವಿ, ತುಳುವಿನಲ್ಲಿ ಅರಿ ಅಂತೀವಿ. ವಸ್ತು ಮಾತ್ರ ಒಂದೇ. ಹಾಗೆಯೇ ಎಲ್ಲ ಧರ್ಮದ ಮನುಷ್ಯಾತ್ಮರಿಗೆ ಪರಮಾತ್ಮ ಒಬ್ಬನೇ. ನಾವು ಎಲ್ಲ ಆತ್ಮಜ್ಯೋತಿಗಳು ಒಬ್ಬ ಪರಂಜ್ಯೋತಿ ಸ್ವರೂಪ ಪರಮಾತ್ಮನ ಮಕ್ಕಳು. ಈಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಪರಮಾತ್ಮ ಶಿವನ ಜೊತೆಗೆ ಸಂಬಂಧವನ್ನು ಜೋಡಿಸೋಣ. ಅವನೇ ನಮ್ಮ ತಂದೆ, ಶಿವನೇ ನಮ್ಮ ತಾಯಿ, ಪರಮಾತ್ಮನೇ ಪತಿ ಪರಮೇಶ್ವರ.
ಜ್ಞಾನ ಸಾಗರ ಪರಮಾತ್ಮನಿಂದ ಜ್ಞಾನ ಪಡೆಯೋಣ, ಶಾಂತಿಯ ಸಾಗರ ಪರಮಾತ್ಮನಿಂದ ಶಾಂತಿ ತುಂಬಿಕೊಳ್ಳೋಣ, ಸರ್ವಶಕ್ತಿವಂತ ಪರಮಾತ್ಮನಿಂದ ಸರ್ವಶಕ್ತಿಯನ್ನು ಪಡೆಯೋಣ. ಪವರ್ ಆಲ್ವೇಸ್ ಫ್ಲೋಸ್ ಫ್ರಮ್ ಹೈಯರ್ ಪೊಟೆನ್ಷಿಯಲ್ ಟು ಲೋವರ್ ಪೊಟೆನ್ಷಿಯಲ್. ನಾವು ಆತ್ಮ ಶಕ್ತಿಶಾಲಿ ಆದಾಗ ಪವರ್ಫುಲ್, ಆತ್ಮ ನಾಲೆಜ್ಫುಲ್, ಆತ್ಮ ಪೀಸ್ಫುಲ್, ಆತ್ಮ ಬ್ಲಿಸ್ಫುಲ್, ಆತ್ಮ ಲವ್ಫುಲ್, ಇವೆಲ್ಲ ಶಕ್ತಿಯನ್ನು ಪರಮಾತ್ಮ ಶಿವನಿಂದ ಆತ್ಮ ತುಂಬಿಕೊಂಡಾಗ ನಾವೇ ಶಿವಶಕ್ತಿಯರು. ಆಗ ಆಸುರಿಯ ಅವಗುಣಗಳನ್ನು ಸಂಹರಿಸಲು ಸಾಧ್ಯ. ಇದುವೇ ಸತ್ಯ ದಶಹರ ಅಥವಾ ದಸರಾ ಹಬ್ಬ. ಯುಗದಲ್ಲಿ ಸರ್ವರ ನೆಮ್ಮದಿಯನ್ನು ಅಪಹರಿಸಿದ ರಾವಣನ ಸಂಹಾರ ಹಾಗೂ ಚೈತನ್ಯ ಶಿವಶಕ್ತಿಯರ ದರ್ಶನ. ಚೈತನ್ಯ ಶಿವಶಕ್ತಿಯರ ದರ್ಶನ. ಓಂ ಶಾಂತಿ. ಸರ್ವ ಸದ್ಭಕ್ತರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅರ್ಪಿಸುವ ಚೈತನ್ಯ ಶಿವಶಕ್ತಿಯರ ದರ್ಶನ. ದಸರಾ ಎಂದರೆ ದಶಕಂಠ ರಾವಣನ ಸಂಹಾರ, ದಸರಾ ಎಂದರೆ ಅಸುರ ಶಕ್ತಿಗಳ ಸಂಹಾರ. ಹಾಗಾದರೆ ವರ್ತಮಾನ ಸಮಯದಲ್ಲಿ ಕಲಿಯುಗವನ್ನು ನೋಡಿದರೆ ಅಸುರ ಶಕ್ತಿ ತಾಂಡವವಾಡುತ್ತಿದೆ, ಎಲ್ಲೆಡೆ ಸಾವು ನೋವುಗಳು ಈರ್ಷೆ ದ್ವೇಷಗಳು ಹೆಚ್ಚುತ್ತಿದೆ ಎನಿಸುವುದಿಲ್ಲವೇ? ಈಗ ಅಸುರ ಶಕ್ತಿಯ ಸಂಹಾರ ಆಗಲೇಬೇಕು. ಇಂತಹ ಭಯಾನಕ ವಾತಾವರಣದಲ್ಲಿ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲು ಪುರಾಣಗಳು ನಮಗೆ ಯಾವ ಆಧ್ಯಾತ್ಮಿಕ ರಹಸ್ಯವನ್ನು ಕಲಿಸಿಕೊಟ್ಟವು ಮತ್ತು ಅದನ್ನು ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕು ತಿಳಿಯೋಣ ಬನ್ನಿ ಈ ರೂಪಕದ ಮೂಲಕ. ಇಂದು ರಾಮನ ಸಂಹಾರ ಶತಸಿದ್ಧ. ಯಾರೂ ನನ್ನನ್ನು ಸೋಲಿಸಲು ಸಾಧ್ಯವೇ ಇಲ್ಲ. ನಾನು ದಶಕಂಠ ರಾವಣ. ಕಾಮ ಕ್ರೋಧ ಲೋಭ ಮೋಹ ಅಹಂಕಾರ ಈರ್ಷೆ ದ್ವೇಷ ಮದ ಮತ್ಸರ ದುರಾಭಿಮಾನ ಇವು ನನ್ನ 10 ತಲೆಗಳು. ಈ ಕಲಿಯುಗವೇ ನನ್ನ ರಾಜ್ಯ. ನೀವೆಲ್ಲರೂ ನನ್ನ ವಶದಲ್ಲಿದ್ದೀರಿ. ನನ್ನ ರಾಜ್ಯದಲ್ಲಿ ಎಲ್ಲರೂ ಈ 10 ವಿಕಾರಗಳನ್ನು ಹೊಂದಿ ಇವುಗಳಿಗೆ ವಶರಾಗಿ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿದ್ದಾರೆ. ಎಲ್ಲ ಮನುಷ್ಯರೂ ಈಗ ನನ್ನ ವಶದಲ್ಲಿದ್ದಾರೆ. ಸರ್ವರ ನೆಮ್ಮದಿ ಶಾಂತಿಯನ್ನು ಅಪಹರಿಸಿ ಎಲ್ಲರ ಮನಸ್ಸನ್ನು ನಾನು ನಿಯಂತ್ರಿಸುತ್ತಿದ್ದೇನೆ. ನಿಮ್ಮೆಲ್ಲರನ್ನೂ ನಿಯಂತ್ರಿಸುವ ಶಕ್ತಿ ನನಗಿದೆ. ಹೇಗೆ ಗೊತ್ತೇ? ಈ ಮಾಯಾ ಪೆಟ್ಟಿಗೆ ಯಾರ ಕೈಗೆ ಹೋಗುತ್ತದೋ ಅವರು ಅದನ್ನು ಬಿಟ್ಟಿರಲು ಸಾಧ್ಯವಾಗುವುದಿಲ್ಲ. ಇದರಲ್ಲಿ ನಾನು ಅವರಿಗೆ ಅನೇಕ ದುರಾಚಾರವನ್ನು ಕಲಿಸಿ ಅವರ ಬುದ್ಧಿಯನ್ನೇ ಭ್ರಷ್ಟ ಮಾಡುತ್ತೇನೆ. ಮಕ್ಕಳು ಹಿರಿಯರ ಮಾತನ್ನೇ ಕೇಳದಂತೆ ಮಾಡುತ್ತೇನೆ. ಈಗೋ ನೋಡಿ ಈ ಕಲಿಯುಗಿ ಧನ ಸಂಪತ್ತು. ನಾನು ಇದರ ಸಂಪಾದನೆಗೆ ದುರ್ಮಾರ್ಗದಲ್ಲಿ ನಡೆಯುವ ಬೋಧನೆ ಮಾಡಿ ಎಲ್ಲರ ವಿಚಾರವಂತಿಕೆಯನ್ನೇ ಶೂನ್ಯ ಮಾಡುತ್ತೇನೆ. ಇಲ್ಲಿ ನೋಡಿ ವೆರೈಟಿ ವೆರೈಟಿ ತಿನಿಸುಗಳು, ನಿಮಗೆ ಬೇಕೇ ನಿಮಗೆ ಬೇಕೇ? ಇದರಲ್ಲಿ ಅತ್ಯಂತ ರುಚಿಕರವಾದ ಏನಿದೆ ಗೊತ್ತೇ? ಅತ್ಯಂತ ರುಚಿಕರವಾದ ವಿಷವನ್ನು ಹಾಕಿ
ಸರ್ವರ ಆರೋಗ್ಯವನ್ನೇ ಹಾಳು ಮಾಡುತ್ತೇನೆ. ನೀವು ದಿನಾಲೂ ಟಿವಿ ಸೀರಿಯಲ್ ಮತ್ತು ಫಿಲ್ಮ್ಸ್ ನೋಡುತ್ತೀರಲ್ವಾ? ಅದರ ಮೂಲಕ ನಿಮ್ಮ ಮತಿ ಭ್ರಷ್ಟ ಮಾಡಿ ನಿಮ್ಮ ಮನೆಯಲ್ಲಿ ಜಗಳ ಹಚ್ಚಿಡುತ್ತೀನಿ. ನಾನು ದಶಕಂಠ ರಾವಣ, ನಿಮ್ಮೆಲ್ಲರ ನೆಮ್ಮದಿಯನ್ನು ಹಾಳು ಮಾಡುವ ಇನ್ನೂ ಅನೇಕ ಕುಯುಕ್ತಿಗಳು ನನ್ನ ಬಳಿ ಇವೆ. ನಿಮ್ಮೆಲ್ಲರನ್ನು ಆಕರ್ಷಿಸಲು ನಾನು ರಾಕ್ಷಸಿಯ ರೂಪ ತಾಳಿ ಬರುವುದಿಲ್ಲ. ಬಹಳ ಸೌಮ್ಯ ಸುಂದರ ಸಾತ್ವಿಕ ರೂಪವನ್ನು ತಾಳಿ ಬರುತ್ತೇನೆ. ನಾನು ಸೀತೆಯನ್ನು ಅಪಹರಿಸಿದ್ದು ಹೀಗೆ, ನಿಮ್ಮೆಲ್ಲರ ನೆಮ್ಮದಿಯನ್ನು ಅಪಹರಿಸಿದ್ದು ಹೀಗೆ. ಶಿವಾಯ್ ಓಂ ನಮಃ ಶಿವಾಯ್ ಓಂ ನಮಃ ಶಿವಾಯ್. ಹೇ ಸರ್ವರ ಸದ್ಗತಿದಾತ, ಜ್ಯೋತಿರ್ಲಿಂಗ ರೂಪದಲ್ಲಿರುವ ಶಿವಪರಮಾತ್ಮನೇ, ನಿನ್ನ ಅನುಗ್ರಹದಿಂದ ದಶಕಂಠ ರಾವಣನನ್ನು ಸಂಹರಿಸಲು ಹೊರಟಿದ್ದೇನೆ. ಓ ಶಿವಪರಮಾತ್ಮನೇ, ನೀನು ದುಷ್ಟರ ಶಿಕ್ಷಕ, ಶಿಷ್ಟರ ರಕ್ಷಕ, ನನಗೆ ಶಕ್ತಿ ಪ್ರದಾನಿಸು. ನಿನ್ನ ದೈವಿಕ ಅನುಗ್ರಹದಿಂದ ಮಾರ್ಗದರ್ಶನ ಪಡೆದ ನನ್ನ ಬಾಣಗಳು ನಿಜವಾಗಲಿ. ನಿನ್ನ ಆಶೀರ್ವಾದದಿಂದ ನಾನು ನನ್ನ ಬಿಲ್ಲನ್ನು ನಿಖರವಾಗಿ ಮತ್ತು ಧೈರ್ಯದಿಂದ ಪ್ರಯೋಗಿಸುವಂತಾಗಲಿ. ಏಕೆಂದರೆ ಇದು ರಾವಣನಾಂತ್ಯವಲ್ಲ, ಆದರೆ ಜಗತ್ತಿನಲ್ಲಿ ಶಾಂತಿ ಸಮಾಧಾನತೆಯ ಪುನಃಸ್ಥಾಪನೆಯಾಗಿದೆ. ಅಣ್ಣ, ರಾವಣನು ಯುದ್ಧರಂಗದಲ್ಲಿ ಬಹಳ ಅಟ್ಟಹಾಸದಿಂದ ಮರೆಯುತ್ತಿದ್ದಾನೆ. ತಾವು ಶಿವಪರಮಾತ್ಮನಿಂದ ಆಶೀರ್ವಾದವನ್ನು ಪಡೆದಿದ್ದೀರಿ, ಎಷ್ಟು ಪ್ರಭಾವಶಾಲಿಯಾಗಿ ಕಂಗೊಳಿಸುತ್ತಿದ್ದೀರಿ. ಆದರೆ ರಾವಣ ನನ್ನನ್ನು ಯಾರು ಸೋಲಿಸಲಾರರು ಎಂಬ ಅಹಂಕಾರದಲ್ಲಿದ್ದಾನೆ. ಆ ರಾವಣನನ್ನು ಸಂಹರಿಸಲು ತಾವು ಯಾವ ಯೋಜನೆಯನ್ನು ಹಾಕಿಕೊಂಡಿದ್ದೀರಿ? ರಾವಣ ಸಂಹಾರದ ಯುಕ್ತಿ ಏನು ಸೋದರ? ಲಕ್ಷ್ಮಣ, ಈ ಮಾಯಾವಿ ರಾವಣನು ತನ್ನ ಅಸುರಿ ಶಕ್ತಿಯಿಂದ ಇಡೀ ಲೋಕವನ್ನೇ ತನ್ನ ವಶದಲ್ಲಿರಿಸಿಕೊಂಡಿದ್ದಾನೆ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈರ್ಷೆ, ದ್ವೇಷ, ಮದ, ಮತ್ಸರ, ದುರಾಭಿಮಾನ ಎಂಬ 10 ತಲೆಗಳನ್ನು ಹೊತ್ತು ಜನರ ಜೀವನದಲ್ಲಿ ಆಟವಾಡುತ್ತಿದ್ದಾನೆ. ಒಂದು ದುರ್ಗುಣದ ತಲೆಯನ್ನು ಕತ್ತರಿಸಿದರೆ ಮತ್ತೊಂದು ದುರ್ಗುಣವೆಂಬ ತಲೆ ಉದ್ಭವಿಸುತ್ತದೆ. ನಾವು ಈ ಯುದ್ಧದಲ್ಲಿ ಜಯಿಸಬೇಕು. ರಾವಣನ ಸಂಹಾರ ಮಾಡಿ ಜಗತ್ತಿನಲ್ಲಿ ಸಕಾರಾತ್ಮಕತೆಯ ಬೆಳಕು ತರಬೇಕು. ಜ್ಯೋತಿರ್ಬಿಂದು ಶಿವಪರಮಾತ್ಮನ ಸ್ಮೃತಿಯಲ್ಲಿ ಶಕ್ತಿ ಪಡೆಯೋಣ, ಜ್ಞಾನ ತುಂಬಿಕೊಳ್ಳೋಣ, ದೈವಿ ಗುಣಗಳನ್ನು ಧರಿಸೋಣ. ಇದುವೇ ಕೆಟ್ಟ ಗುಣಗಳೆಂಬ ರಾವಣನನ್ನು ಸಂಹರಿಸುವ ರಾಮಬಾಣ. ಈ ರಾಮಬಾಣವು ಜ್ಞಾನ, ಸತ್ಯತೆ, ಪವಿತ್ರತೆ, ಶಾಂತಿ, ಪ್ರೀತಿ ಇನ್ನೂ ಅನೇಕ ದೈವಿ ಗುಣಗಳಿಂದ ಸುಶೋಭಿತವಾಗಿದೆ. ಅಷ್ಟೇ ಅಲ್ಲ, ನನ್ನ ಇಷ್ಟದೇವ ಪರಮಪಿತ ಶಿವಪರಮಾತ್ಮನಿಂದ ಶಕ್ತಿಯು ಹರಿದು ಬರುತ್ತದೆ. ಇದರ ಪ್ರಯೋಗದಿಂದ ರಾವಣನ ಸಂಹಾರ ನಿಶ್ಚಿತ. ಈ ಕಲಿಯುಗದಲ್ಲಿ ದುಃಖ ನೋವುಗಳಿಂದ ಬಳಲುತ್ತಿರುವ ಸರ್ವರಿಗೂ ಸುಖ, ಶಾಂತಿ, ಆನಂದ ಲಭಿಸುವುದೂ ನಿಶ್ಚಿತ. ನೋಡಿದಿರಾ ಸದ್ಭಕ್ತರೇ, ದುರ್ಗುಣಗಳ ತಲೆಯನ್ನು ಹೊತ್ತಿರುವ ದಶಕಂಠ ರಾವಣನ ಸಂಹಾರ ಹೇಗಾಯಿತು ಎಂದು. ಸತ್ಯ ಸತ್ಯವಾದ ರಾಮರಾಜ್ಯ ಬರಬೇಕಾದರೆ ಪ್ರತಿಯೊಬ್ಬರೂ ನಮ್ಮೊಳಗಿರುವ
ದಶಕಂಠ ರಾವಣನನ್ನು ಸಾಯಿಸಬೇಕು. ಇದೇ ಸತ್ಯ ದಶಹರ ಆಗಿದೆ. ಒಳಗಿನ ರಾವಣನನ್ನು ಸಂಹರಿಸಿದಾಗಲೇ ಈ ಜಗತ್ತಿನಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಸ್ವಲ್ಪ ಆಲೋಚಿಸಿ ನೋಡೋಣ. ನಾವೆಲ್ಲರೂ ಪೂಜಿಸುವ ಅರ್ಚಿಸುವ ದೇವಿ ದೇವತೆಗಳು ಸಂಹರಿಸಿದ್ದು ಅಸುರರನ್ನೋ ಅಥವಾ ಆಸುರಿ ಗುಣಗಳನ್ನೋ? ವಾಸ್ತವಿಕವಾಗಿ ನಮ್ಮೊಳಗಿರುವ ದುರ್ಗುಣಗಳೇ ಅಸುರರಾಗಿ ನಮ್ಮನ್ನು ಕಾಡುತ್ತಿವೆ. ಶಿವನಿಂದ ಶಕ್ತಿಯನ್ನು ಪಡೆದು ನಮ್ಮೊಳಗಿರುವ ಅಸುರರನ್ನು ರಾವಣನನ್ನು ಸಂಹರಿಸಿದಾಗಲೇ ನಾವು ಶಿವಶಕ್ತಿಯರಾಗುತ್ತೇವೆ, ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗುತ್ತೇವೆ. ಬನ್ನಿ, ಅಂತಹ ಶಿವಶಕ್ತಿಯರ ದರ್ಶನ ಪಡೆಯೋಣ. ಈ ಚೈತನ್ಯ ದೇವಿಯರೇ ತಮಗೀಗ ವರ ನೀಡಲಿದ್ದಾರೆ. ಶಿವಶಕ್ತಿಯರು ಇಲ್ಲಿ ಚೈತನ್ಯ ಜಗದಲ್ಲಿ ಬಂದಾರು ಬಾ ಇಲ್ಲಿ ನೋಡಬಾರೋ. ಶಿವಶಕ್ತಿಯರು ಇಲ್ಲಿ ಚೈತನ್ಯ ಜಗದಲ್ಲಿ ಬಂದಾರು ಬಾ ಇಲ್ಲಿ ನೋಡಬಾರೋ. ಗುಡಿಯಲ್ಲಿ ಮನೆಯಲ್ಲಿ ಪೂಜೆಯನ್ನು ಪಡೆದೋರು ಕಣ್ಣಾರೆ ಕಂಡಾರು ಕಾಣಬಾರು, ಕಣ್ಣಾರೆ ಕಂಡಾರು ಕಾಣಬಾರು. ನಮೋ ನಮೋ ದುರ್ಗೆ, ನಮೋ ನಮೋ ದುರ್ಗೆ, ನಮೋ ನಮೋ ದುರ್ಗೆ. ಪ್ರಿಯ ಭಕ್ತರೇ, ನಿಮ್ಮ ಮೊರೆಯನ್ನು ನಾನು ಆಲಿಸಿದ್ದೇನೆ. ಜೀವನದಲ್ಲಿ ಹತ್ತಾರು ಜನರೊಂದಿಗೆ ಬದುಕುವಾಗ ಕಷ್ಟ ಸಮಸ್ಯೆ ತೊಂದರೆ ಅನಿಸುತ್ತದೆಯಲ್ಲವೇ? ನೀವು ಕಷ್ಟಗಳಿಂದ ಪಾರಾಗಲು ಏನು ಮಾಡುತ್ತಿದ್ದೀರಿ ಭಕ್ತರೇ? ಕಾಣಿಕೆ ಕೊಡುತ್ತೀರಿ, ಗುಡ್ಡ ಬೆಟ್ಟ ಸುತ್ತುತ್ತೀರಿ, ಹರಕೆ ಹೋರುತ್ತೀರಿ, ಬಲಿ ಕೊಡುತ್ತೀರಿ, ಆದರೆ ನನಗೆ ಇದ್ಯಾವುದೂ ಬೇಡ. ನಿಜವಾಗಿ ಸಮಸ್ಯೆಗಳಿಂದ ಮುಕ್ತರಾಗಬೇಕಾದರೆ ತಮ್ಮೊಳಗಿರುವ ಈರ್ಷೆ ದ್ವೇಷಗಳನ್ನು ಬಲಿ ಕೊಡಿ. ಸಿಟ್ಟು ದುರಾಸೆ ಅಹಂಕಾರಗಳನ್ನು ಕಾಣಿಕೆಯಾಗಿ ಕೊಡಿ. ನಿಮ್ಮ ಮನಸ್ಸನ್ನು ಶಿವನೊಂದಿಗೆ ಜೋಡಿಸಿ ಶಿವನಿಂದ ಶಕ್ತಿಯನ್ನು ಪಡೆಯಿರಿ. ಆಗ ನಿಮ್ಮ ಜೀವನದಲ್ಲಿ ಸಂತೋಷ ನೆಲೆಸುವುದು. ನಿಮಗೆ ಸಂತೋಷವಾದರೆ ಅದು ನನಗೂ ಸಂತೋಷ. ಸುತ್ತರೆಯೇ, ನಿಮ್ಮ ಅಂತರಾಳದ ಬೇಡಿಕೆ ನನಗೆ ಕೇಳಿದೆ. ನನ್ನನ್ನು ನಿಮ್ಮ ಮನೆಗೆ ಕರೆಸಿಕೊಳ್ಳಲು ಎಷ್ಟೆಲ್ಲ ವ್ರತ ನಿಯಮ ಪೂಜೆಗಳನ್ನು ಮಾಡುತ್ತೀರಲ್ಲವೇ? ಆದರೆ ಅದ್ಯಾವುದರಿಂದಲೂ ನಾನು ನಿಮ್ಮ ಮನೆಗೆ ಬರುವುದಿಲ್ಲ. ನೀವು ಕ್ರೋಧವನ್ನು ನನಗೆ ದಾನ ಕೊಡಿ, ನಿಮ್ಮೊಳಗೆ ಶೀತಲತೆ ನೆಲೆಸುವುದು. ಅಹಂಕಾರವನ್ನು ನನಗೆ ದಾನ ಕೊಡಿ, ನಿಮ್ಮ ಅಂತರಂಗದಲ್ಲಿ ನಿರ್ಮಲತೆ ಬರುವುದು. ನಿಮ್ಮ ಕೆಟ್ಟ ಚಟಗಳನ್ನು ನನ್ನ ಮುಂದೆ ಅರ್ಪಿಸಿದರೆ ನಿಮಗೆ ಆರೋಗ್ಯ ಭಾಗ್ಯ ಲಭಿಸುವುದು. ನಿಮ್ಮ ಲೋಭವನ್ನು ನನಗೆ ಕೊಡಿ, ನಿಮ್ಮೊಳಗೆ ಸಂತುಷ್ಟತೆ ಬರುವುದು. ನಿಮ್ಮ ಹಣವನ್ನು ಸತ್ಕಾರ್ಯಕ್ಕೆ ಬಳಸಿರಿ. ಎಲ್ಲಿ ಶೀತಲತೆ ಉದಾರತೆ ನಿರ್ಮಲತೆ ಸಂತುಷ್ಟತೆ ಪ್ರೀತಿ ಆರೋಗ್ಯ ಇರುತ್ತದೆಯೋ ಅಲ್ಲಿ ಸ್ವಯಂ ನಾನೇ ಬಂದು ನೆಲೆಸುತ್ತೇನೆ. ಅಲ್ಲಿ ಸಕಲ ಐಶ್ವರ್ಯಗಳು ಹರಿದು ಬರುತ್ತವೆ. ಸರೇ, ನಿಮ್ಮ ಕಷ್ಟ ನನಗೆ ಅರ್ಥವಾಗಿದೆ. ವಿದ್ಯೆ ಬುದ್ಧಿ ಕೊಡು ಎಂದು ನನ್ನ ಕೃಪೆಗಾಗಿ ನೀವು ಎಷ್ಟು ಮೊರೆ ಇಡುತ್ತೀರಿ? ವಿದ್ಯೆ ಬುದ್ಧಿ ಬೇಕಾದರೆ ನಿಮ್ಮಲ್ಲಿರುವ ಚಂಚಲತೆಯನ್ನು ಮನಸ್ಸಿನಲ್ಲಿರುವ ಕಲ್ಮಶಗಳನ್ನು ಇಂದೇ ನನ್ನ ಮುಂದೆ ಅರ್ಪಿಸಿರಿ. ಆಗ ನಿಮಗೆ ದೃಢತೆ ಮತ್ತು ಏಕಾಗ್ರತೆ ಲಭಿಸುವುದು. ನಾವೆಲ್ಲ ದೇವಿಯರು ಇಷ್ಟು ಕೈಗಳನ್ನು ಹೊಂದಿದ್ದೇವೆ, ಆದರೆ ಯಾರ ಕೈಯಲ್ಲೂ ಮೊಬೈಲ್ ಇಲ್ಲ. ಈ ಮೊಬೈಲ್ ಬಳಕೆ ಮಾಡಬಾರದು ಎಂದಲ್ಲ, ಆದರೆ ದುರ್ಬಳಕೆಯಾಗದಿರಲಿ. ನಿಮ್ಮ ಜೀವನದಲ್ಲಿ ಅಂದುಕೊಂಡಿದ್ದನ್ನ ಸಾಧಿಸಬೇಕಾದರೆ ಒತ್ತಡ
ಟೆನ್ಷನ್ ಡಿಪ್ರೆಷನ್ಗಳಿಂದ ಮುಕ್ತರಾಗಬೇಕಾದರೆ ಶಿವಜ್ಞಾನ ಹಾಗೂ ಶಿವಧ್ಯಾನದ ಅವಶ್ಯಕತೆ ಇದೆ. ಇದೇ ಸ್ಥಾನದಲ್ಲಿ ನಿಮಗೆ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ 7-8 ಗಂಟೆಯವರೆಗೆ ಒತ್ತಡ ಮುಕ್ತ ಜೀವನ ನಡೆಸಲು ಸತ್ಯ ಜ್ಞಾನದ ಬೆಳಕನ್ನು ನೀಡಲಾಗುತ್ತದೆ. ರಾಜಯೋಗದ ಅಭ್ಯಾಸ ಮಾಡಿರಿ, ಮನಃಶಾಂತಿಯನ್ನು ಪಡೆಯಿರಿ. ನಾವು ಕೂಡ ಈ ದೇವಿಯರಂತೆ ಶಿವನಿಂದ ಶಕ್ತಿಯನ್ನು ಪಡೆಯೋಣ, ದುರ್ಗುಣಗಳನ್ನು ಸಂಹರಿಸಿ ಶಿವಶಕ್ತಿಯರಾಗೋಣ, ಜೀವನದಲ್ಲಿ ನೆಮ್ಮದಿ ಪಡೆಯೋಣ. ಎಷ್ಟೇ ಕಷ್ಟ ನೋವು ತೊಂದರೆಗಳು ಬಂದರೂ ಎದೆಗುಂದದೆ ಈ ಶಿವಶಕ್ತಿಯರಂತೆ ನಾವು ದೈವೀ ಗುಣಗಳನ್ನು ಧರಿಸಲು ನಾಳೆಯಿಂದಲೇ ಪ್ರಾರಂಭವಾಗಲಿರುವ ಶಿವಯೋಗ ಶಿಬಿರದಲ್ಲಿ ಪಾಲ್ಗೊಳ್ಳೋಣ. ಸಮಯ ಬೆಳಗ್ಗೆ ಅಥವಾ ಸಂಜೆ 7-8 ಗಂಟೆಯವರೆಗೆ ಆಗಮಿಸಿ ಶಿವಯೋಗ ಶಿಬಿರ ಬೆಳಗ್ಗೆ ಅಥವಾ ಸಂಜೆ 7-8 ಗಂಟೆಯವರೆಗೆ. ಧನ್ಯವಾದಗಳು. ಓಂ ಶಾಂತಿ. ದರ್ಶನ ಬ್ರಹ್ಮಕುಮಾರಿ ಧಾರವಾಡರಿಂದ ಇವತ್ತು ಅದು ಸಣ್ಣ ಕಿರು ನಾಟಕ ನೋಡಿದೆ, ತುಂಬ ಖುಷಿಯಾಯಿತು. 9 ದಿನ ನವರಾತ್ರಿ ಏನು ನಾವು ಆಚರಿಸ್ತೀವೋ ಗುಣಗಳು ಕೆಟ್ಟ ಗುಣಗಳು ಇದ್ದಾವೆ ಅವನು ಏನು ಬಿಡಬೇಕು ಅಂತೇಳಿ ನಾವು ದೇವಿ ಪುರಾಣ ಎಲ್ಲಾನು ಓದ್ತೀವೋ ಅದನ್ನು ಒಂದು 10 ನಿಮಿಷದಲ್ಲಿ ಅವರೆಲ್ಲಾನು ಎಲ್ಲರಿಗೂ ತಿಳಿಯೋ ಥರ ತೋರಿಸ್ಕೊಟ್ರು. ಅದನ್ನು ನೋಡಿ ಭಾಳ ಖುಷಿಯಾಯಿತು. ಅದನ್ನೆಲ್ಲರೂ ಅದನ್ನ ಪಾಲಿಸ್ಬೇಕಂತ ಥ್ಯಾಂಕ್ ಯು. ಅಣ್ಣರೇ, ಚೈತನ್ಯ ದೇವಿಯರ ದರ್ಶನ ಕಾರ್ಯಕ್ರಮವನ್ನು ನೋಡಿ ನಮ್ಗೇನು ಅನ್ನಿಸ್ತು? ಈ ಖುಷಿಯನ್ನು ನೀವು ನಮ್ಮೆಲ್ಲರ ಜೊತೆ ಹಂಚ್ಕೋಬೇಕಾಗಿವೆ. ರಾವಣ ಮತ್ತು ರಾಮ ಲಕ್ಷ್ಮಣರ ಅದ್ಭುತವಾದ ಒಂದು ಕಥೆಯನ್ನು ನೋಡಿ ಮನಸ್ಸಿಗೆ ತುಂಬಾ ನೆಮ್ಮದಿಯಿಂದ ಹರುಷದಿಂದ ಮನೆಗೆ ಹೋಗುವಂತ ಸಂದರ್ಭ ನಮ್ಮದಾಯಿತು. ಯಾಕೆಂದರೆ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂತಹ ಮಹತ್ವವಾದ ವಿಷಯಗಳು ರಾಮನ ಮಾತುಗಳಲ್ಲಿ ಕೇಳಿದರೆ ಮನಸ್ಸು ಪ್ರಜ್ವಲವಾಗಿ ಉದ್ಭವಿಸಿ ನಮ್ಮ ಜೀವನದಲ್ಲಿ ಕೂಡ ಇಂತಹ ಹಿತನುಡಿಯಗಳನ್ನು ನಾವು ಅಳವಡಿಸಿಕೊಂಡು ರಾವಣರಂತಹ ಕೆಟ್ಟ ಗುಣಗಳನ್ನು ನಮ್ಮ ಎದುರಿಗೆ ಬಂದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಇರಬಾರದು ಎಂಬ ಮಾತುಗಳನ್ನು ಹೇಳುತ್ತೇನೆ. ಯಾಕಂದರೆ ರಾಮ ಲಕ್ಷ್ಮಣರು ಒಂದು ಒಳ್ಳೆಯ ಮನೋಭಾವನೆಯಿಂದ ತಮ್ಮ ಹಿತನುಡಿಗಳನ್ನು ಜಗತ್ತಿಗೆ ಸಾರುತ್ತಾ ಹಾಗೂ ಅದ್ವೈತ ಸಿದ್ಧಾಂತಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ಎಲ್ಲ ಜನರಿಗೆ ಒಳ್ಳೆಯ ಕಾರ್ಯಗಳನ್ನು ತೋರಿಸಿ ಮತ್ತು ರಾವಣರಂತ ಎಲ್ಲ ಕೆಟ್ಟ ಹುಳಗಳನ್ನು ಕೊಲ್ಲುತ್ತಾ ಬಂದು ಒಳ್ಳೆಯ ಸಮಾಜದಲ್ಲಿ ಒಳ್ಳೆಯ ಶಾಂತತೆಯನ್ನು ಕಾಪಾಡಿ ಸೀತಾಮಾತೆ ದೇವಿಯಂಥ ಸ್ವರೂಪವನ್ನು ತಮ್ಮ ಮನದಲ್ಲಿ ನೆಲೆಸಿ ಅವರನ್ನು ಕಾಪಾಡಿಕೊಂಡು ಬಂದು ಒಂದು ಒಳ್ಳೆಯ ಕಾರ್ಯವನ್ನು ಈ ಪ್ರಜಾಪತಿ ವಿಶ್ವಕರ್ಮ ವಿದ್ಯಾಲಯವರು ಒಳ್ಳೆಯ ಕಾರ್ಯದಲ್ಲಿ ಇಂತಹ ಒಂದು ಸನ್ನಿವೇಶಗಳನ್ನು ತೋರಿಸಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳುತ್ತೇವೆ. ಅಂದರೆ ತಮಗೆ ಈ ಕಾರ್ಯಕ್ರಮ ನೋಡಿ ಹೇಗನ್ನಿಸ್ತು? ಈ ಒಂದು ಖುಷಿಯನ್ನು ನಮ್ಮೆಲ್ಲರ ಜೊತೆ ತಮಗೆ ಹಂಚ್ಕೋಬೇಕಾಗಿ. ಈ ಕಾರ್ಯಕ್ರಮ ಈ ಸಂಸ್ಥೆಯಿಂದ ಅನೇಕರಿಗೆ ತುಂಬ ಒಳ್ಳೆಯದಾಗಿದೆ. ಅವರು ತಮ್ಮ ಸುಖವನ್ನು ಪಡೀತಾರೆ, ಶಾಂತಿಯನ್ನು ಪಡೀತಾರೆ, ನೆಮ್ಮದಿಯನ್ನು ಪಡೀತಾರೆ. ಸೊ ದಿನನಿತ್ಯ ಈ ಒಳ್ಳೆ ವಿಚಾರಗಳು ಏನು ಬರ್ತಾವು ಹೋಗ್ರಿ ಇಲ್ಲ ಹೋಗ್ರಿ ಬಿಡ್ಬೇಡ್ರಿ. ತಮ್ಮ ಅಭಿವೃದ್ಧಿ ತಮ್ಮ ಮನಃಶಾಂತಿ ಇಲ್ಲಿ ಪಡೆದುಕೊಳ್ಳಬಹುದು. ಮತ್ತೆ ಇಲ್ಲಿ ಯಾರು ನಿಮಗೆ ಫೋನ್ ಮಾಡಲ್ಲ, ನೀವಾಗೆ ನಿಮ್ಮ ಬಂದು ಇಚ್ಛೆಯಿಂದ ಬಂದು ನಿಮಗೆ ನಿಮ್ಮ ನಿಜ ಜೀವನದಲ್ಲಿ ನಿಮಗೆ ಅಭಿವೃದ್ಧಿ ಆಗುತ್ತೆ. ಧನ್ಯವಾದಗಳು. ಮಾಡಬಹುದು
ಚೆನ್ನಾಗಿ ಹೆಂಗಿದೆ ಇದು ಭಾಳ ಅದ್ಭುತ ದೇವ್ರ ಸಾಕ್ಷಿಯಾಗಿ ಭಾಳ ಕಡೆ ತೋರಿಸ್ಕೊಂಡ್ರಿ ಅಕ್ಕರೆ ಚೈತನ್ಯ ದೇವಿಯರ ದರ್ಶನ ಕಾರ್ಯಕ್ರಮವನ್ನು ನೋಡಿ ಆಮೇಲೆ ಮಕ್ಕಳಿಗೆ ಕೆಟ್ಟದಾಗಿ ಮೊಬೈಲ್ ಬಳಸಬಾರ್ದು ಅನ್ನೋದ ನಾಲೆಜ್ ಬಂತ ಆಮೇಲೆ ಒಳ್ಳೆ ರೀತಿಯಿಂದ ಅದನ್ನೆಲ್ಲ ದುಷ್ಟಗುಣಗಳನ್ನು ದೂರ ಮಾಡ್ಕೊಂಡು ಸದ್ಗುಣದಿಂದ ಒಳ್ಳೆಯವರಾಗಿ ಬದುಕಬೇಕನ್ನೋದು ಜ್ಞಾನ ಬಂತು ಬಹಳ ಚಂದ ಅನಿಸ್ತದೆ ದೇವಿಯರ ನೋಡಿದಷ್ಟೇ ಖುಷಿ ಆಗ್ತದೆ ಮೊಬೈಲ್ ನೋಡ್ರ ಏನಕತಿ ಮತ್ತು ಕುರ್ಕರ್ಕಿಂದ್ರ ಆರೋಗ್ಯ ಹಾಳಾಕತಿ ಅನ್ನೋದು ತೋರ್ಸ್ಯಾರಿ ಮತ್ತೆ ಎಲ್ಲಾ ಚಲತಂಗ್ ತೋರ್ಸ್ಯಾರಿ ಆರೋಗ್ಯ ಮತ್ತು ಸಣ್ಣ ಹುಡುಗರು ಇದನ್ನೆಲ್ಲ ಮಾಡಬಾರ್ದಂತ ದೇವತೆಗಳು ಹೇಳ್ಕೊಟ್ರಿ ಓಂ ನಮ ಶಿವಾಯದಲ್ಲಿ ನಮಗೆ ಮೊಬೈಲ್ ಬಗ್ಗೆ ಮತ್ತು ಹೆಂಗ್ ಓದ್ಬೇಕು ಅನ್ನೋದೆಲ್ಲ ಹೇಳ್ಕೊಟ್ರಿ ಚಂದ ಮಾಡ್ಯಾರಿ ಎಲ್ಲಾರು ರೀ ದೇವತೆಗಳು ಮತ್ತು ಮೊಡ್ಲ ಆಗಿದ್ದೆಲ್ಲ ಹೆಂಗಾಗೈತಂತ ಹೇಳ್ಕೊಟ್ರಿ ರಿವರ್ಸ್ ಬರೀ ಬರೀ ಹೇಳ್ಕೊಟ್ರಿ ತಿಳಿಯೋಂಗೆ ಹೇಳ್ರಿ ಹೇಳಿದ್ರಿ ಅಷ್ಟೇ ರೀ